ಶಾಲೆಯ ಅಭಿವೃದ್ಧಿಯಲ್ಲಿ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿ ಪ್ರೋತ್ಸಾಹಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಪುತ್ತೂರು ಹಾಗೂ ಸಿಬ್ಬಂದಿ ವರ್ಗದವರಿಗೂ ಮತ್ತು ಪುತ್ತೂರು ನಗರ ಆರಕ್ಷಕ ಠಾಣಾ ಸಿಬ್ಬಂದಿಗಳಿಗೆ ವಿಶೇಷವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ. ನಮ್ಮ ವಿದ್ಯಾಸಂಸ್ಥೆಯ ಅಭಿವೃದ್ಧಿಗೆ ಪೂರ್ಣ ಪ್ರಮಾಣದ ಆರ್ಥಿಕ ಸಹಾಯವನ್ನು ನೀಡಿ ಸಹಕರಿಸಿದ ಪುತ್ತೂರಿನ ಕರ್ನಾಟಕ ಬ್ಯಾಂಕ್, ವಿಜಯ ಬ್ಯಾಂಕ್, ಕಾರ್ಪೊರೇಷನ್ ಬ್ಯಾಂಕ್, ಶಿವಳ್ಳಿ ಸಂಪದಾ ಸೊಸೈಟಿ ತಿಂಗಳಾಡಿ, ಇದರ ಆಡಳಿತ ಮಂಡಳಿ ಮತ್ತು ಮ್ಯಾನೇಜರ್ ಮತ್ತು ಸಿಬ್ಬಂದಿ ವರ್ಗಕ್ಕೆ ಹೃತ್ಪೂರ್ವಕ ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸುತ್ತಿದ್ದೇನೆ. 2018-19 ಸಾಲಿನ ಈ ಶೈಕ್ಷಣಿಕ ವರ್ಷದ ಶಾಲಾ ಚಟುವಟಿಕೆಯ ಕೆಲವು ಅಂಶಗಳನ್ನು ಪ್ರಸ್ತುತಪಡಿಸಿರುತ್ತೇನೆ. ಪ್ರಾಂಜಲ ಮನಸ್ಸಿನ ಆಡಳಿತ ಮಂಡಳಿ, ಸಹಕಾರಿ ಸಹಭಾಗಿತ್ವ ಮನೋಭಾವದ ಶಿಕ್ಷಕರು ಮತ್ತು ಶಿಕ್ಷಕೇತರ ಸಿಬ್ಬಂದಿ, ಉದಾರ ಮನಸ್ಸಿನ ಪೋಷಕರು ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳ ಸಹಭಾಗಿತ್ವದಿಂದ ಈ ಸಾಧನೆ ಸಾಧ್ಯವಾಯಿತು. ಭಗವಂತನ ಕೃಪೆಯಿಂದ, ಎಲ್ಲರ ಪ್ರೀತಿಪೂರ್ವಕ ಸಹಕಾರದಿಂದ ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಸಾಧನೆಗೈಯಲು ಸಾಧ್ಯ ಎಂದು ಹೇಳುತ್ತಾ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಾವು ಐ ರಿಕ್ವೆಸ್ಟ್ ಶ್ರೀಮತಿ ನೀತು ನಾಯಕ್, ಅಸಿಸ್ಟೆಂಟ್ ಟೀಚರ್, ಟು ರೀಡ್ ಔಟ್ ದ ಪ್ರೈಸ್ ಲಿಸ್ಟ್ ಆಫ್ 2017-18 ಬ್ಯಾಚ್ SSLC ಟಾಪರ್ಸ್. ಗುಡ್ ಈವ್ನಿಂಗ್ ಟು ಎವ್ರಿವನ್. ಐ ಆಮ್ ವೆರಿ ಡಿಲೈಟೆಡ್ ಟು ಅನೌನ್ಸ್ ದ ಲಿಸ್ಟ್ ಆಫ್ ದ ಡಿಸ್ಟಿಂಕ್ಷನ್ ಹೋಲ್ಡರ್ಸ್ ಆಫ್ SSLC ಎಕ್ಸಾಮ್ 2017-18 ಬ್ಯಾಚ್. ಮೇ ಐ ರಿಕ್ವೆಸ್ಟ್ ದ ಪ್ರೆಸಿಡೆಂಟ್ ಆಫ್ ಅವರ್ ಇನ್ಸ್ಟಿಟ್ಯೂಷನ್ ಟು ಆನರ್ ದ ಟಾಪರ್ಸ್. The topper of the academic year 2017-18 is Shiva Sai Suresh Mamatpur. He is the son of Shri Suresh Mamatpur and Srimati Kamala Bai. He has secured 614 marks out of 625 marks with 98.24%. May I kindly request his parents to come over the stage to receive our honor. He is awarded by the Mangalore City HMA and PUC Principals Association for being the highest scorer of this institution. For scoring 100% marks in second language Kannada subject in SSLC exam. Kannada Sahitya Parishat of Dakshin Kannada district has awarded him a certificate of merit. He has also secured certificate of merit in national level Indian talent exam and 80% marks in Bal Vikas junior grade exam. He is an active student. He worked hard and finally achieved his goal and fulfilled his dream. A cash prize of ₹2,500 is awarded to Shiva Sai for securing 614 marks out of 625 by Shripati Shagritaya Shagri Pratisthana Shibara in memory of late Yashoda and late Rama Shagritaya of Sulya. We are very happy to honor him in this occasion. The second topper is Srihari S., son of Dr. Ramon S. and Srimati Sandhya S. He has secured 613 out of 625 marks with 98.08%. I humbly request his parent to come over the stage to receive our honor. For scoring 100% marks in second language Kannada subject in SSLC exam, Kannada Sahitya Parishat of Dakshin Kannada district has awarded him a certificate of merit. He also scored 100% in Sanskrit. In National Science India Talent Exam, he has secured state rank 12th and got excellent award, and in general knowledge, secured state rank 11th and got excellence award. In National English and Mathematics Talent Exam, he is the class topper. He has completed junior grade exam in violin. He is very obedient and silent nature boy. He is also a good chess player and a singer. We are very proud to honor him in front of all in this occasion. Thank you. The third topper is Pritam BK, son of Shri Balchandra K and Srimati Pramila G. I kindly request his parent to come over the dais to receive our honor. He has scored 606 marks out of 625 with 96.96%. For scoring 100% marks in second language Kannada in the SSLC exam, Kannada Sahitya Parishat of Dakshin Kannada has awarded him a certificate of merit, and also he has secured 100% marks in social science and Sanskrit. In National Science Indian Talent Exam, he has secured state rank 57 and class topper, and also secured certificate of merit in mathematics and English and general knowledge.
In drawing grade exam, junior and senior category passed with distinction. Hindi exams organized by Hindi Prachar Samiti, Madras, he has completed Rashtrabhasha with first class grade. He participated in Pratibha Karanji Sanskrit speech and selected for district level. He is the proud son of our senior assistant teacher, Srimati Pramila Ji. He has desired to learn all the areas of academics and other curricular activities. We are very excited to honor him in this occasion. Next, Ashika Jyoti Rai BM got 590 with 94.04%. Prithvin Rai, 586 with 93.76%. Charan MH, 583 with 93.28%. Shivanandes Bagi, 582 with 93.12%, he has awarded a certificate of merit by Kannada Sahitya Parishad for scoring 100% in second language Kannada. Chandan Krishna, 575 with 92%. Snehit J. Rai, 574 with 91.84%. Snehit De Rai. He has got certificate of merit in National Indian Talent Exam. Rajat Rai, 573 with 91.68%. Sangeeta S, 571 with 91.36%. Manoj A, 570 with 91.02%. Omkar M. Kotagi, 569 with 91.04%. C.D. Shravan, 568 with 90.88%. Jeevan Prakash, 564 with 90.24%. Gaurav Gowda, 564 with 90.24%. Sonika PM, 563 with 90.08%. Now we are going to honor the proud student of our institution, Kumari Vitashri Vigauda of 9th standard, daughter of Sri Vishwanath Gowda and Srimati Mohini. I humbly request her parents to come over the stage to receive our honor. She is an active athlete and won many prizes in the field of sports. She has bagged first place in state level shot put and fourth place in national level shot put competition held in Uttar Pradesh, conducted by Vidya Bharati. Congratulations for all the prize winners. Thank you, sir, for honoring students and your blessings. Thank you. Thank you, madam. Putturina Prasidha Javali Maligegalalli Vandada, RH Center na Malakarada, Sri Gopal Upadhyaya Hagu, Srimati Saumya Upadhyaya Ivaru, Putturina Vidyasamsteli, Hatane Taragatiya Vidyartiyannu, Avara Sarvanginate Adharada Mele Gurutisi, Sanmanisuva Sampradayavannu, Ee Varshadinda Arambisiruttare. Ee Sampradayavu ಇಂದು ನಮ್ಮ ಸಂಸ್ಥೆಯ ಈ ಕ್ರೀಡೋತ್ಸವ ಕಾರ್ಯಕ್ರಮದಲ್ಲಿ ಚಾಲನೆ ಪಡೆದುಕೊಂಡಿದೆ ಎನ್ನುವುದು ನಮಗೆ ಅತ್ಯಂತ ಹೆಮ್ಮೆಯ ವಿಷಯವಾಗಿದೆ. ನ್ಯೂ ಆರ್ಎಚ್ ಸೆಂಟರ್, ಮುಖ್ಯ ರಸ್ತೆ, ಬೊಳುವಾರ್, ಪುತ್ತೂರ್. ಆರ್ಎಚ್ ಅತ್ಯುತ್ತಮ ವರ್ಷದ ವಿದ್ಯಾರ್ಥಿ 2019-20 ಎಂಬ ವಿಶೇಷ ಪ್ರಶಸ್ತಿಯನ್ನು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಸಹಕಾರದೊಂದಿಗೆ ಆರಂಭಿಸುತ್ತಿದೆ. ಬಹುಮಾನಕ್ಕೆ ಅರ್ಹತೆ: ಈ ಬಹುಮಾನ ಪಡೆಯುವ ವಿದ್ಯಾರ್ಥಿ 10ನೇ ತರಗತಿ ಅವನಾಗಿರಬೇಕು.
ಎಂಟು ಒಂಬತ್ತು ಹತ್ತನೇ ತರಗತಿಗಳ ಶಾಲಾ ಪರೀಕ್ಷೆಯಲ್ಲಿ ಸರಾಸರಿ 60% ಅಂಕಗಳಿಂದ ಉತ್ತೀರ್ಣನಾಗಿರಬೇಕು. ಎಂಟು ಒಂಬತ್ತು ಹತ್ತು 3 ವರ್ಷದ ಸಾಧನೆಯನ್ನು ಗುರುತಿಸಲಾಗುವುದು. ಮಾತುಗಾರಿಕೆ, ಚುರುಕುತನ, ಕಲೆ, ಸಂಸ್ಕೃತಿ, ಆಟೋಟ, ಬುದ್ಧಿವಂತಿಕೆ, ಸಾಹಿತ್ಯ, ಭಾಷಣ, ನಿರೂಪಣೆ, ಶಾಲಾ ವಾರ್ಷಿಕೋತ್ಸವ, ಕಲೋತ್ಸವ, ಹೀಗೆ ನಾನಾ ತರಹದ ವಿಷಯಗಳಲ್ಲಿ ಭಾಗವಹಿಸುವವನಂತಾಗಿರಬೇಕು. ಮಾತ್ರವಲ್ಲದೆ ಬಹುಮಾನವನ್ನು ಪಡೆದಿರಬೇಕು. ಶಾಲೆಯ ಎಲ್ಲಾ ಮಕ್ಕಳಿಗೆ ಈ ವಿದ್ಯಾರ್ಥಿಯ ಹೆಸರು ಪ್ರಚಲಿತವಾಗಿರಬೇಕು ಹಾಗೂ ಜನಮೆಚ್ಚುಗೆ ಪಡೆದಿರಬೇಕು. ಈ ವಿದ್ಯಾರ್ಥಿಯನ್ನು ಕನಿಷ್ಠ 10 ಜನ ಇತರೆ ಕ್ಲಾಸಿನ ವಿದ್ಯಾರ್ಥಿಗಳು ಶಿಫಾರಸ್ಸು ಮಾಡಿ ಮುಖ್ಯೋಪಾಧ್ಯಾಯನವರಿಗೆ ತಲುಪಿಸತಕ್ಕದ್ದು. ಗುಣ ನಡತೆಯಲ್ಲಿ ಈ ವಿದ್ಯಾರ್ಥಿ ಯಾವುದೇ ಕಪ್ಪು ಚುಕ್ಕೆ ಇರಬಾರದು. 5 ಜನ ಅಧ್ಯಾಪಕರ ತಂಡ ಈ ಮೇಲಿನ ಆಧಾರದಲ್ಲಿ ಅಭ್ಯರ್ಥಿಯನ್ನು ತೀರ್ಮಾನ ಮಾಡುತ್ತಾರೆ. ಆರ್ಎಚ್ ಸೆಂಟರ್ನ ಈ ಗೌರವಕ್ಕೆ ಪಾತ್ರನಾದ ನಮ್ಮ ಸಂಸ್ಥೆಯ ಹೆಮ್ಮೆಯ ವಿದ್ಯಾರ್ಥಿ ಅನಿರುದ್ಧ ಎಸ್ಪಿ. ಅನಿರುದ್ಧ ಎಸ್ಪಿ ಶ್ರೀ ಸುಕೇಶ್ ವಿ ಆರ್ ಹಾಗೂ ಶ್ರೀಮತಿ ಜಯಮಾಲಾ ವಿ ಎನ್ ಇವರ ಸುಪುತ್ರನಾಗಿದ್ದು ಬಾಲ್ಯದಿಂದಲೂ ಉತ್ತಮ ಸಂಸ್ಕಾರ ಗುಣನಡತೆಗಳನ್ನು ಮೈಗೂಡಿಸಿಕೊಂಡು ಸಾಂದೀಪನಿ ಗ್ರಾಮೀಣ ವಿದ್ಯಾಸಂಸ್ಥೆಯ ಹೆಮ್ಮೆಯ ವಿದ್ಯಾರ್ಥಿಯಾಗಿದ್ದಾನೆ. 1ನೇ ತರಗತಿಯಲ್ಲಿಯೇ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಉತ್ತಮ ವಿದ್ಯಾರ್ಥಿ ಪ್ರಶಸ್ತಿ ಗಳಿಸಿರುತ್ತಾನೆ. 8 ಹಾಗೂ 9ನೇ ತರಗತಿಯಲ್ಲಿ %94 ಪಡೆದಿರುತ್ತಾನೆ. ಕೇವಲ ಪಠ್ಯ ಚಟುವಟಿಕೆಗಳು ಮಾತ್ರವಲ್ಲದೆ ತನ್ನನ್ನು ಪಠ್ಯೇತರ ಚಟುವಟಿಕೆಗಳಲ್ಲೂ ಉತ್ಸಾಹದಿಂದ ತೊಡಗಿಸಿಕೊಂಡಿದ್ದು ಕಲೋತ್ಸವ 2018-19 ಸಾಲಿನ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ನಡೆದ ನಾಟಕ ಸ್ಪರ್ಧೆಯಲ್ಲಿ ವಾಲಿಯ ಪಾತ್ರ ಮಾಡಿ ವಲಯ ಹಾಗೂ ತಾಲೂಕು ಮಟ್ಟದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿರುತ್ತಾನೆ. ತನ್ನ ಪ್ರಾಥಮಿಕ ತರಗತಿಯಿಂದಲೂ ಪ್ರತಿಭಾ ಕಾರಂಜಿಯ ಸಂಸ್ಕೃತ ಧಾರ್ಮಿಕ ಪಠಣ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಲಯ ಮಟ್ಟದಲ್ಲಿ ಪ್ರಥಮ ಹಾಗೂ ತಾಲೂಕು ಮಟ್ಟದಲ್ಲಿ ತೃತೀಯ ಸ್ಥಾನ ಗಳಿಸಿಕೊಂಡು ಪ್ರಸ್ತುತ 2018-19 ಸಾಲಿನಲ್ಲಿ ವಲಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾನೆ. ಇಷ್ಟೇ ಅಲ್ಲದೆ ಅನೇಕ ಬಾರಿ ಚರ್ಚಾ ಸ್ಪರ್ಧೆ, ಕ್ವಿಜ್, ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಗಳಿಸಿರುತ್ತಾನೆ. ಇಂಗ್ಲಿಷ್ ಭಾಷೆಯಲ್ಲಿ ವಿಶೇಷ ಜ್ಞಾನ ಹೊಂದಿರುತ್ತಾನೆ. ಸದಾ ಹೊಸತನದ ಬಗ್ಗೆ ಆಸಕ್ತಿ ಹಾಗೂ ಕುತೂಹಲ ಹೊಂದಿರುವ ಈತನು ವಿಜ್ಞಾನ ಮಾದರಿ ತಯಾರಿಕೆ ಸ್ಪರ್ಧೆಯಲ್ಲಿ ಭಾಗವಹಿಸಿ 7ನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿರುತ್ತಾನೆ. 2018-19 ಸಾಲಿನಲ್ಲಿ ಮಳೆ ಕೊಯ್ಲು ಈ ವಿಷಯದ ವಿಜ್ಞಾನ ಮಾದರಿ ತಯಾರಿಕೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿ ಅನುಭವ ಪಡೆದಿರುತ್ತಾನೆ. ಮಂಗಳೂರಿನ ರಾಮಕೃಷ್ಣ ಮಿಷನ್ ಸ್ವಚ್ಛತಾ ಆಂದೋಲನದ ಸದಸ್ಯನಾಗಿದ್ದು ಅವರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿರುತ್ತಾನೆ. ಯಕ್ಷಗಾನ ಕಲೆಯ ಬಗ್ಗೆ ಅಭಿರುಚಿ ಹೊಂದಿದ್ದು ವಲಯ ಮಟ್ಟದ ಪ್ರತಿಭಾ ಕಾರಂಜಿ ವೈಯಕ್ತಿಕ ವಿಭಾಗ ಯಕ್ಷಗಾನ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದು ಶಟಲ್, ಬ್ಯಾಡ್ಮಿಂಟನ್, ವಾಲಿಬಾಲ್, ಕಬಡ್ಡಿ ಮತ್ತು ಚಿತ್ರಕಲೆಯಲ್ಲಿ ಆಸಕ್ತಿ ಹೊಂದಿದ್ದು ಬೇರೆ ಬೇರೆ ವಿಭಾಗದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಗಳಿಸಿರುತ್ತಾನೆ. ಕರಾಟೆಯಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದಿದ್ದು ಪ್ರಾಥಮಿಕ ತರಗತಿಯಲ್ಲಿ ರಾಜ್ಯ ಮಟ್ಟದ ಕರಾಟೆ ಸ್ಪರ್ಧೆಯ ವೈಯಕ್ತಿಕ ಕಟ್ಟದಲ್ಲಿ ಪ್ರಥಮ ಸ್ಥಾನ, ಕುಮಿಟೆಯಲ್ಲಿ ದ್ವಿತೀಯ ಸ್ಥಾನ, ಟೀಮ್ ಕಟ್ಟದಲ್ಲಿ ತೃತೀಯ ಸ್ಥಾನ ಪಡೆದಿದ್ದು 2018-19 ಸಾಲಿನಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ನಡೆಸಿದ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಗದಗ್ನಲ್ಲಿ ನಡೆದ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಗಳಿಸಿ ಉತ್ತಮ ಕರಾಟೆ ಪಟು ಎಂದೆನಿಸಿಕೊಂಡಿದ್ದಾನೆ. ಇಷ್ಟೆಲ್ಲ ಸಾಧನೆಗಳ ಜೊತೆಗೆ ಹಸನ್ಮುಖಿಯಾಗಿದ್ದು ಮಿತಭಾಷಿ, ಉತ್ತಮ ಸೇವಾ ಮನೋಭಾವನೆ ಹೊಂದಿದ್ದು ಉತ್ತಮ ನಾಯಕತ್ವ ಗುಣಗಳನ್ನು ಮೈಗೂಡಿಸಿಕೊಂಡು 2018-19 ಸಾಲಿನ ಶಾಲಾ ನಾಯಕನಾಗಿ ಆಯ್ಕೆಯಾಗಿರುತ್ತಾನೆ. ಗುರು ಹಿರಿಯರಿಗೆ ವಿಧೇಯನಾಗಿದ್ದು ಇತರ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾನೆ. ಆರ್ಎಚ್ ಸೆಂಟರ್ನ ಮಾಲಕಿಯಾದ ಶ್ರೀಮತಿ ಸೌಮ್ಯ ಉಪಾಧ್ಯಾಯ ಇವರು ಸ್ಮರಣಿಕೆ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಸೆಂಟರ್ ಪುತ್ತೂರು, ಇದರ ವತಿಯಿಂದ ಈ ವರ್ಷದಿಂದ ಪ್ರಾರಂಭಿಸಲಾಗುತ್ತಿರುವ ಆರ್ಎಚ್ ಅತ್ಯುತ್ತಮ ವಿದ್ಯಾರ್ಥಿ 2018-19 ಪ್ರಶಸ್ತಿ ಪತ್ರ. ಅನಿರುದ್ಧ ಎಸ್ಪಿ, ಜನ್ಮದಿನಾಂಕ 7/6/2003. ಸಾಂದೀಪನಿ ಗ್ರಾಮೀಣ ವಿದ್ಯಾಸಂಸ್ಥೆಗಳು ರೀ ಇಲ್ಲಿ 10ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ನಡೆಸುತ್ತಿರುವ ಮಾಸ್ಟರ್ ಅನಿರುದ್ಧ ಎಸ್ಪಿ ಬಾಲ್ಯದಿಂದಲೂ ಉತ್ತಮ ಸಂಸ್ಕಾರ, ಪಠ್ಯ ಪಠ್ಯೇತರ, ಕಲೆ, ಸಾಹಿತ್ಯ, ಸಂಸ್ಕೃತಿ ಮುಂತಾದ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರುತ್ತಾರೆ. ತಾಲೂಕು, ಜಿಲ್ಲಾ ಹಾಗೂ ರಾಜ್ಯ ಮಟ್ಟಗಳಲ್ಲಿ ವಿವಿಧ ಪ್ರಶಸ್ತಿಯನ್ನು ಗಳಿಸಿರುತ್ತಾರೆ. ಶಾಲೆಗೆ ಹಾಗೂ ನಾಡಿಗೆ ಕೀರ್ತಿ ತಂದಿರುತ್ತಾರೆ.
ನಾಯಕತ್ವ ಗುಣ, ಸೇವಾ ಮನೋಭಾವ, ವಿಧೇಯತೆ ಮೊದಲಾದ ಜೀವನ ಮೌಲ್ಯಗಳನ್ನು ಹೊಂದಿದ್ದು ಶಿಕ್ಷಕರ ಹಾಗೂ ಸಹಪಾಠಿಗಳ ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ.